الحمد لله رب العالمين الصلاة والسلام على رسوله الكريم وعلى آله وصحبه أجمعين سبحانك لا علم لنا إلا ما علمتنا إنك أنت العليم الحكيم اللهم انفعني بما علمتني وعلمني ما ينفعني وزدني علما اللهم لا سهل إلا ما جعلته سهلا وأنت تجعل الحزن إذا شئت سهلا اللهم ربي يسر ولا تؤسر وتمم بالخير آمين يا رب العالمين برسط سهودر سهودر ماري السلام عليكم ورحمة الله وبركاته ഇൽമുത്ത ജീവിതരെ ഇരത്തെ നാലാമത്തെ ക്ലാസ് ആയിട്ട് ഇണ്ടത്തത് ഇൻഷാല്ല സിഫാത്തുൽ ഹുറൂഫ് ആയിട്ട് ഞങ്ങൾ പഠിച്ചു വന്നിട്ടുള്ളത് കഴിഞ്ഞ രണ്ട് ക്ലാസ്സിൽ ഞങ്ങൾ മനസ്സിലാക്കിയതുപോലെ ഹംസ് പിന്നെ ജഹർ അതായത് കാത്ത് നടക്കുക ബിഷ മഹ്റജിൽ കാത്ത് നടക്കുന്നതും കാത്ത് നടക്കാതിക്കുന്നതും ഒരു സബ്ജക്റ്റായി തിന്നത് അതിൽ പിന്നത്തേത് ഷദീദ് ബൈനിയ റിഹാവ കഴിഞ്ഞ ക്ലാസ്സിൽ ഞങ്ങൾ മനസ്സിലാക്കിയത് അതായത് ശബ്ദ മഹ്റജിൽ നടക്കുക അല്ലെങ്കിൽ ശബ്ദ ബന്ധ അവിടെ ഇതായിട്ടേക്ക് മനസ്സിലാക്കിയത് അതിൽ ശബ്ദത്തെ ഡ്യൂറേഷൻ ഞങ്ങൾ മനസ്സിലാക്കിയ ആദ്യത്തെ ക്ലാസ്സിൽ കാത്ത് നടക്കുന്നത് മനസ്സിലാക്കിയെങ്കിൽ കഴിഞ്ഞ ക്ലാസ്സിൽ ശബ്ദ നടക്കുന്നത് മനസ്സിലാക്കിയ അതിൻ്റെ ഡ്യൂറേഷൻ മനസ്സിലാക്കിയ ഇണ്ട് പഠിക്കുന്നതായ സബ്ജക്റ്റ് അതായത് അല്ല ഇസ്തീല അതായത് ഇസ്തീലയുടെ ലുഗത്തൻ അല്ല ഇർത്തിഫ മേലേറുക അവിടെ ശബ്ദ മേലുക്ക് പോണ്ടേ അല്ലെങ്കിൽ കീലുക്ക് പോണ്ടേ ഇതായിട്ട് ഇണ്ടത്തെ വിഷയം അപ്പോൾ ഇസ്തിലാഹൻ ഇർത്തിഫാഉ അഖ്സൽ ലിസാനി വതസഉദു സൗത് ഇലൽ ഹനകിൽ അഅല ഇൻദ നുതുകി ബിൽ ഹർഫ് ചൊന്നതായങ്ക് ഇർത്തിഫാഉ അഖ്സൽ ലിസാൻ നങ്ങളെ നാവുടെ കട അഖ്സൽ ലിസാൻ ചൊന്നതായങ്ക് നങ്ങ മനസ്സിലാക്കിര നാവുടെ കട മേൽ എണിക്കലോട് കൂടെ വതസഉദു സൗത് ഞങ്ങളെ ശബ്ദം എന്താവും ഞങ്ങൾ ഉച്ചരിക്കുന്നതായ ഹർഫ് അതിലെ ശബ്ദ മേലുക്ക് പോണു ഇലൽ ഹനക്കിലാല അണ്ണാക്കിടെ കിടക്ക് മനസ്സിലാവിടല്ലേ ഈ ഹർഫ് ഉച്ച ഇസ്തീലയുടെ ഈ ഹർഫ് ഉച്ചരിക്കുമ്പോൾ ശബ്ദ അണ്ണാക്കിടെ സൈഡിൽ മേലുക്ക് ഉയർത്തപ്പെട്ട് അതായത് ഇക്കട് ഇസ്തീല ചെന്നിട്ടായെങ്കിൽ അപ്പോൾ ഉയർത്തപ്പെട്ട് ഇന്ന നുത്തുക്ക് ബിൽ ഹർഫ് ഈ ഹർഫ് ഉച്ചരിക്കുമ്പോൾ ആ ഹർഫ് ഏതല്ല ഹുറൂഫു ഹു ഹുസ്സ ദാഗത്തിൻ ഖിദ് ഏൽ ഹർഫ് ആയിത്തിക്കിട് ഇതിലെ മജ്മു ആയിത്തിക്കിട് ഇത് ഖ സ്വാദ് ദാദ് ഗൈൻ താ ഖാഫ് വ ഏൽ ഹർഫും ആയിത്തിക്കിട് ഈ ഏൽ ഹർഫിൻ്റെ വിഷയത്തിൽ ഞങ്ങൾ ഫസ്റ്റ് ക്ലാസ്സിൽ ഹുറൂഫുൽ ഹിജാ പഠിക്കുന്ന സന്ദർഭത്തിൽ ആ ഏഴ് ഹർഫുടെ കീഴിൽ ഞങ്ങൾ ഒരു ഹംസിനെ സിമ്പിളാക്കിട്ടുണ്ട് നിങ്ങൾ ഇതിനെ എപ്പോഴും നനപ്പ് ഉപയോഗിക്കൊണ്ട് ചെന്നു അതിൽ അവിടെ എട്ട് ഹർഫ് ഞങ്ങൾ സിമ്പിളാക്കിട്ടുന്ന അതിൽ ഏഴ് ഹർഫ് ഇതായിട്ട് ഇത് പഠിക്കൽ ഈ സബ്ജക്റ്റ് വെരി ഇമ്പോർട്ടൻ്റ് ആയിത്തിക്കിട് കാരണം എന്ന് വെച്ചിട്ടുണ്ടെങ്കിൽ ഇതായിട്ട് ചെമ്മത്തെ ആൾമാർക്കും മനസ്സിലാക്കിത്തും അല്ലെങ്കിൽ മനസ്സിലാക്കാൻ മാറ്
ಇದರಿಂದ ಆ ಕಡೆ ಅವ್ರು ಕೇರ್ಲೆಸ್ ಪೋಲ್ ಐತೆ. ಕುರಾನ್ ಓದ್ ಮುತ್ತುಗು ಓದ್ರದಾಯ ಅವಸ್ಥೆ ಅದಾಯ ಸಬ್ಲು ಎಂದ ಅವಳು ನಂಕ ಕುರಾನ್ ಓದ್ ಮುತ್ತುಗು ಚಮ್ಮ ನಮ್ಮಂತೆ ತಪ್ಪು ಸಂಭವಿಸಿಕೊಂಡು ದೈತಿಕ್ರಿ ಇಮಾಮಿಂಗ ಇದ್ರೆ ಭಾರಿ ಕೇರ್ಫುಲ್ ಐತೆ ನಂಕ ಮನಸ್ಸಿಲಾಕಿ ತಂದ್ರೆ ಅಪ್ಪ ಇಸ್ತೀಲಾಚಂದಂತ ಹೆಂಗೆ ಶಬ್ದ ಮೇಲಿಗೆ ಪೋಂಡೆ ಉಡ ಮೇಲಿಗೆ ಪೋಂಡೆ ಅಂದರೆ ಉದ್ದೇಶ ನಂಗ ಉಚ್ಚರಿಕದಾಯ ಹರ್ಫ್ಡೆ ಸೌತು ಮೇಲಿಗೆ ಉಯರ್ತಪಡ್ಡು ಅದು ಇನ್ಶಾಲ್ಲ ನಂಗ ಉಡೋರು ಇಮೇಜ್ ಇಟ್ರ ಈ ಇಮೇಜ್ಲು ನಿಂಕ ಮನಸ್ಸಿಲಾಕು ಸಾಧ್ಯ ಅವಳು ಅದೇ ಪೋಲೆಮೆ ಇದ್ರೆ ಆಪೋಸಿಟ್ ಆಯ್ತುಲ್ಲದಾಯ ಹರ್ಫ್ ಇದು ಸಿಫತ್ ಇದು ಅಲ್ ಇಸ್ತಿಫಾಲ್ ಇಸ್ತಿಫಾಲ್ ಚಂದಂತ ಹೆಂಗೆ ತಗ್ಗುವ ಅಲ್ಲೆಂಗೆ ಆದರೆ ಲುಗತನ್ ಅಲ್ ಇನ್ಹಿಫಾದ್ ಅಲ್ಲೆಂಗೆ ಇನ್ಹಿತಾತ್ ಚಂದಂತ ಹೆಂಗೆ ಇಳಿಮುಖ ಕೀಲಿ ಇಳಿದಾಯ ಶಬ್ದ ಚಂತ ಅರ್ಥ ಇಸ್ತಿಲಾಹನ್ ಇನ್ಹಿಫಾದುಲ್ ಲಿಸಾನ್ ಇಲ ಕಾಇಲ್ ಫಮ್ ವ ಅದಮಿಸ್ ತಸ ಉದು ಸೌತ್ ಇಲ ಹನಕಿಲ್ ಅಲ ಇಂದನ್ನು ತುಕಿ ಬಿಲ್ ಹರ್ಫ್ ಇನ್ ಹಿಫಾದುಲ್ ಲಿಸಾನ್ ನಾವು ಎಂದವಳು ಮೇಲೆ ಒಯರ್ತಪಡಲೋಡು ಕೂಡ ಆದರೆ ಕೊಡಿ ಇಲ್ಲ ಕಾಯಿಲ್ ಫಮ್ ಬಾಯ್ಡೆ ಕಡೆಗೆ ಎಂದವಳು ಅದು ಡೌನ್ ಐತಿ ಕ್ರಿಜಂತು ನಿಂಗ ಪಿಕ್ಚರ್ ನೋಕೋರು ಕರೆಕ್ಟ್ ಅದು ನಾವುಡೆ ಪೊಸಿಷನ್ ನಮ್ಮ ಕಾಟಿತಿಕ್ರಿ ನಾವು ಬಾಯ್ಡೆ ಮೋತುಗು ಡೌನ್ ಐತಿಕ್ರಿ ಇಸ್ತಿಲಾಲು ಹಿಂಗನೈತಿಕ್ರಿ ನಾವು ಉದಾಹರಣೆಗೆ ನೋಕರು ಇದು ಅನ್ನಾಕಂತ ನಾವು ಈ ಪೊಸಿಷನ್ ಇಕ್ಕಿಡು ನಡೂಲು ಅವರು ಕುಬ್ಬತ್ತಲ್ ಹಣಕ್ ಚಂತು ಆದರೆ ವಿಶ್ಲೇಷಣೆ ಹಾಕಿದಾರು ಇಮಾಮಿಂಗ ಉಲಮಾಕ ಮಾರ್ ಕುಬ್ಬತ್ತಲ್ ಹಣಕ್ ಚುನಂತ ಕುಬ್ಬಾ ಚುನಂತ ಹೆಂಗೆ ನಂಕೆಲ್ಲರೂ ಬಿಡಿಂಡು ಗುಮ್ಮಟ ಪಲ್ಲಿಲ್ ಉಳ್ಳದಾಯ ಕುಬ್ಬ ಈ ಕುಬ್ಬತ್ತೆ ಶೇಪ್ ಐತಿ ಕಡೆ ಇಸ್ತಿಲಾಲ್ ಹರ್ಫ್ ಉಚ್ಚರಿಕೆ ಮತ್ತು ಅವಡೆ ನಂಗಲೆ ಬಾಯ್ಡೊಳಗೆ ಸಂಭವಿಕಿಡ್ದಾಯ ಆ ಅವರು ಪಿಕ್ಚರ್ ಇಸ್ತಿಫಾಲ್ ಲಂಗಣಲ್ಲ ಇಸ್ತಿಫಾಲ್ ನಾವು ಡೌನ್ ಸೈಡ್ಗೈತೆ ಈಗ ನಾ ಕೀಲು ಇಳಿದು ಅಪ್ಪಂದ ಅವಡು ವ ಅದಮಿ ತಸ ಉದು ಸೌತ್ ಸೌತ್ ಎಂದ ಅವಡು ಆದರೆ ನೇರೆ ಉಲ್ಟಾಯ್ತಿಕ್ರಿ ಸೌತು ಮೇಲಿಗೆ ಬೋಣಿಲ್ಲ ಸೌತು ಕೀಲಿಗೆ ಇಲಿಡು ಇಲ್ಲ ಹಣಕ್ಕಿಲ್ಲ ಅಲ್ಲ ಹಣಕ್ ಇದು ಅಂದರೆ ಅನ್ನ ಕಡೆ ಕಡೆಗೆ ಶಬ್ದ ಉಯರ ಅಂತ ಅದು ಶಬ್ದ ಎಂದ ಅವಳು ಕೀಲಿ ಇಲಿಡು ಇಂದನ್ನು ತಕ್ಕಿಲ್ಲ ಹರ್ಫ್ ಈ ಹರ್ಫ್ ಉಚ್ಚರಿಕೆ ಮತ್ತು ಅಪ್ಪ ಉಡ ವಿಷಯ ಅಂದ್ರಲ್ಲ ಸಬ್ಜೆಕ್ಟ್ ತಸ ಅದು ಸೌತ್ ವ ಅದಮಿತ್ ತಸ ಅದು ಸೌತ್ ಒಂದು ಒಂದ್ರೆ ಆಪೋಸಿಟ್ ಶಬ್ದ ಮೇಲೆ ಏರದು ಶಬ್ದ ಕೀಲಿಡದು ಇದೈತಿ ಕಡೆ ಇಂಡತ್ತೆ ಜಂಡ ವಿಷಯ ಇಸ್ತಿಲಾವು ಆದರೆ ಆಪೋಸಿಟ್ ಇಸ್ತಿಫಾಲ್ ಆದರೆ ಹುರೂಫು ಹುರೂಫು ಬಾಕಿ ಅಲ್ ಹುರೂಫ್ ಅದೇ ಅದಲ್ಲ ಅದ್ಲು ಇರತ್ತೆಟ್ಟು ಹರ್ಫುಲು ಏಳು ಹರ್ಫು ಎಡ್ತೆಂತ ಹೆಂಗೆ ಬಾಕಿ ಒಲ್ಲದಾಯ ಇರತ್ತೆ ಒಂದು ಹರ್ಫು ಐತಿ ಕಡೆ ಅದು ನೋಕರು ಉದಾಹರಣೆಗೆ ಇಪ್ಪ ನಂಗ ಹಾ ಉಚ್ಚರಿಕಡ ಹಾ ಹಾ ಉಚ್ಚರಿಕೆ ಮತ್ತು ಅದೆಂದ ಅವಡು ಶಬ್ದ ಮೇಲಿಗೆ ಬೋಂಡು ಅದೇ ಮಾ ಉಚ್ಚರಿಕೆ ಮತ್ತು ಶಬ್ದ ಮೇಲಿಗೆ ಬೋಂಡ್ಲ ಮಾ ಖ ಸಾ ಜ ಶಬ್ದ ಎಲ್ಲ ಎಂದ ಅವಡು ಕೀಲಿಗೆ ಬಂಡು ಮೇಲಿಗೆ ಬೋಂಡ್ಲ ಅದೇ ಪೋಲೆ ಮೇ ಇಸ್ತಿಲಾಡೆ ಹರ್ಫ್ ಉಚ್ಚರಿಕೆ ಮತ್ತು ಹ ಸ ಕ ಮನ್ಸಲಾವಡಲೆ ಇದೈತಿ ಕಡೆ ಈ ಜಂಡ ಸಿಫತ್ರೆ ವಿವರಣೆ ಇಪ್ಪ ಈ ಸಿಫತ್ ಜಂಡ ಇಂಗನೆ ಮನಸ್ಸಿಲಾಕಿಂಗ್ ಇದಕ್ಕೆ ಇನ್ನು ಜಂಡ ಪೇರುಂಡು ಅದಾಯದ ಇಸ್ತಿಲಾಡೆ ಉಚ್ಚಾರಣೆ ನಂಗ ಪಡಿಸದು ಅದು ತಫ್ಹೀಮ್ ಐತಿ ಕಡೆ ಜಂತು ಇಸ್ತಿಫಾಲ್ಡೆ ಉಚ್ಚಾರತ್ಗೆ ತರ್ಕೀಕ್ ಜಂತು ನಂಗ ಪಡಿಸಿರ
ಈ ತಫ್ಹೀಮುಂ ತರ್ಕೀಕು ಚುಂದಿಂಗಂದ್ರಿ ಇದೂ ಇದಕ್ಕೂ ಎಂದ್ರೆ ಸಂಬಂಧ ಇದ್ರಲ್ಲಿ ಜಂಡಗುಲ್ಲೇ ವ್ಯತ್ಯಾಸ ಅಂದ್ರೆ ಇದು ನಂಗೆ ಮನಸ್ಸಿಲಾಕಿತ್ತ ಮತ್ತು ನಂಗೆ ಇದ್ರೆ ಕ್ಲಿಯರ್ ಎಂದು ಅವಳು ಉಚ್ಚಾರಣೆ ಉಚ್ಚರಿಕೋ ಸಾಧ್ಯ ಅವಳು. ಅಪ್ಪ ನಂಕು ಉಲಮಾಕಮ್ಮಾರು ಇದ್ರೆ ಈ ರೂಪದಲ್ಲಿ ನಂಕು ಪಾಡಿ ಪಾಡಿ ತಂದ್ರಾರು. ಅದೇನ ನೋಕರು ಹುರೂಫುಲ್ ಅರಬಿಯಾ ಮಿನ್ ಹೈಸು ತಿಜಾಹುಲ್ ಮಿನ್ ಹೈಸು ತಿಜಾಹು ಸೌತ್ ಎಂತ ಹೆಂಗೆ ಅರಬ್ಬಿ ಅಕ್ಷರತೆ ಸೌತು ಇದು ಮೂರು ವಿಭಾಗ ಇತ್ತು ಹಂಗ ಉಂಡಾಕಿರ್ತಾರ. ಅದು ಏದಲ್ಲ ನೋಕರು ಜಂಡ ವಿಭಾಗ ಆದಿ ಐತಿ ಹೆಂಗೆ ಒಂದಾ ಮತ್ತಿದ್ದು ಮುಸ್ತ ಅಲಿಯಾ ಜಂಡ ಮತ್ತಿದ್ದು ಮುಸ್ತಫಿಲ ಅದಾಯದು ನಂಗೆ ಮನಸ್ಸಿಲಾಗಿದೆ ಇಸ್ತೀಲಾವುಂ ಇಸ್ತಿಫಾಲು. ಈ ಮುಸ್ತ ಅಲಿಯತೆ ಹರ್ಫು ಹೊಸ ಲಾಗತಿನ್ ಕೈಲು ಏಳು ಹರ್ಫು ಐತಿ. ಅಪ್ಪ ಈ ಏಳು ಹರ್ಫು ಉಚ್ಚರಿಕೊತ್ತಿಗು ನಂಗೆ ಎಂದ ಬೇಣು ಉಡ ಇದು ತಫ್ಹೀಮ್ ಹಾಕಿತ್ತು ಬೇಣು ಉಡ ಅಂದ್ರೆ ಹೇಳಿದ್ರೆ ಮುಫಹಮತುನ್ ದಾಇಮಾ ಎಂತ ಹೆಂಗ ಎಪ್ಪೋಲುಂ ಇದಕ್ಕೆಂದಿಲ್ಲ ಅವರು ಎಕ್ಸ್ಕ್ಯೂಸ್ ಇಲ್ಲ ಎಲ್ಲ ಸಂದರ್ಭದಲ್ಲೂ ಈ ಏಳು ಹರ್ಫ್ರೇ ತಫ್ಹೀಮ್ ಹಾಕಿತ್ತು ಓದೋನು ಮುಫಹಮತುನ್ ದಾಇಮಾ ಮನಸ್ಸಿಲಾವಡಲೆ. ಇನ್ನು ಮುಸ್ತಫಿಲ ಅದಾದ ಇಸ್ತಿಫಾಲ್ಡೆ ಬಾಕಿ ಇಲ್ಲದಾಯ ಹರ್ಫ್ರೆ ಆದರೆ ಜಂಡ ವಿಭಾಗ ಹಾಕಿದಾರೆ ಅದು ಏನಲ್ಲ ನೋಕರು ಒಂದಾ ಮತ್ತದು ಮುರಕ್ಕತುನ್ ದಾಯಿಮ ಅದೇ ಥರ ಇದಲುಲ್ಲದಾಯ ಇರತ್ತೊಂದು ಹರ್ಫ್ರೆ ಪೋನೆಟ್ ಹರ್ಫು ಕೂಡ ತರ್ಕೀಕ್ ಹಾಕಿತ್ತು ಓದಲು ಉಂಟು ಅದ್ರಲ್ಲಿ ಒಳ್ಳೆಯದಾಯ ಮೂನು ಹರ್ಫ ಇಕ್ತಿಕ್ರಿ ಅಲಿಫ್ ಲ್ಯಾಮ್ ರಾ ಊಡ ಅಂದ್ರೆ ಹೇಳಿದ್ರೆ ತುಫಹಮು ಅಹಿಯಾನನ್ ಚುಂದಂತ ಹೆಂಗ ಅಹಿಯಾನ ಚುಂದಂತ ಹೆಂಗ ಎಪ್ಪಂಗ್ಳೋರ್ಕ ಎಂದವ್ರೆ ಇದು ತಫ್ಹೀಮ್ ಆಕಡೆ ಎಪ್ಪಂಗ್ಳೋರ್ಕ ಇದು ತರ್ಕೀಕ್ ಆಕಡೆ ಆ ರೂಪತ್ಲು ಓದನು ಎಪ್ಪೋಲುಂ ದಾಯಿಮ ಐತಿ ಎಂದಲ್ಲ ಇದು ತಫ್ಹೀಮು ಅಲ್ಲ ತರ್ಕೀಕುಮಲ್ಲ ಅಹಿಯಾನ ಸಮಟೈಮ್ ಚೊಲ್ಲಿ ಅದಕ್ಕೆ ಕೊರೆ ಕಾರಣ ಉಂಡು ಆ ಕಾರಣ ಕೂಡ ಎಂದವಡು ಇದು ತರ್ಕೀಕಾವಡು ಅಲ್ಲೆಂಗಿ ತಫ್ಹೀಮಾವಡು ಇದ್ರೆ ಹರ್ಫಂಗ್ ಐತಿಕ್ಕಡು ಇದು ಮೂನು ಒಂದಾ ಮತ್ತೆ ಅಲಿಫ್ ಅಲಿಫ್ ಚೊಲ್ಲದು ಜೌಫ್ಡೆ ಹರ್ಫ್ ಐತಿಕ್ಕಡು ಮದ್ರೆ ಹರ್ಫ್ ಮನಸ್ಸಿಲಾಕಿರಲ್ಲಿ ಇದ್ರಲ್ಲಿ ನಂಗೆ ಈ ಮದ್ದು ತಫ್ಹೀಮೋಡ ಉಚ್ಚರಿಕೊತ್ತಿಗೂ ಹೆಂಗನೆ ಉಚ್ಚರಿಕೋನು ತರ್ಕೀಕೋಡ ಉಚ್ಚರಿಕೊತ್ತು ಅದು ಹೆಂಗನೆ ಉಚ್ಚರಿಕೋನು ಚುಂತುಲ್ಲದಾಯ ವಿವರಣೆ ಇದು ನಂಗೆ ಪಾಟಿ ಪಾಟಿ ತಂಡು ಇದ್ರೆ ಅವ್ರ ಸಬ್ಜೆಕ್ಟ್ ನೆಕ್ಸ್ಟ್ ಹುಕುಮ್ಡೆ ಕ್ಲಾಸ್ ಸ್ಟಾರ್ಟ್ ಆಗಲಿನ ನಂಗೆ ಮನಸ್ಸಿಲಾಕುವ ಇದಕ್ಕೆ ಮೂಣುಗುಂ ಅಲಿಫುಡೆ ಹುಕುಮು ಲ್ಯಾಮ್ಡೆ ಹುಕುಮು ರಾಡೆ ಹುಕುಮು ಈ ಮೂನು ಹುಕುಮು ಸಪ್ರೇಟ್ ಆಯ್ತು ಬಂಡು ಅಪ್ಪ ಅದು ಆ ಸಂದರ್ಭದಲ್ಲಿ ನಂಗೆ ನಲ್ಲೆ ಪೋಲೆ ಮನಸ್ಸಿಲಾಕುವಡು ಇಪ್ಪ ನಂಗೆ ಮನಸ್ಸಿಲಾಕಿದ್ದೆ ಅಂದರೆ ಈ ಮೂನು ಹರ್ಫಂಗ ಎಂದೈತೆ ಕಿಡು ಎಪ್ಪೋಲುಂ ತರ್ಕೀಕ್ ಹಾಕಿದಲ್ಲ ಎಪ್ಪೋಲುಂ ತಫ್ಹೀಮ್ ಹಾಕಿದ್ದು ಅಲ್ಲ ಸಮ್ ಟೈಮ್ ಮಾತ್ರ ಎಪ್ಪ ಹೆಂಗೆ ವರ್ಕ ಅದಕ್ಕೆ ಚಲೆ ಸಬಮ್ ಉಂಡು ಅಂತು ಮನಸ್ಸಿಲಾವಡಲೆ. ಅಪ್ಪ ಇದ್ರಲ್ಲಿ ಒಳ್ಳೆಯದು ಬಾಕಿ ಎಲ್ಲ ಹರ್ಫಂಗ ಎಂದೈತೆ ಕಿಡು ತರ್ಕೀಕ್ ಐತಿ ಕಿಡು ಚಂದಂತ ಹೆಂಗ ತರ್ಕೀಕ್ ಚಂದಂತ ಹೆಂಗ ಲೈಟ್ ಆಯ್ತು ಉಚ್ಚರಿಕೆ ಅಂತು ಇದ್ರೆ ಅವರು ವಿವರಣೆ ನೋಕರು ಅದು ಏನ ಚಂದಂತ ಹೆಂಗ ಪ ತಫ್ಹೀಮ್ ಚೊಲ್ಲದು ಅದು ಏನ ಉಂಡೈತು ಆದರೆ ಅಮಲ್ ಹೆಂಗನ ಚಂತುಲ್ಲದಾಯ ಅವರು ವಿವರಣೆ ನಾನು ನಿಂಗೆ ಮನಸ್ಸಿಲಾಕಿ ತಂಡ ತಫ್ಹೀಮ್ ಚಂದಂತ ಲುಗತನ್ ತಾದೀಮ್ ಅಲ್ಲೆಂಗಿ ತಸ್ಮೀನ್ ಚೊಲ್ಲೆ ತಾದೀಮ್ ಚೊಲ್ಮತ್ತಿಗೂ ಒರು ವೈಭವೀಕೃತ ಅಲ್ಲೆಂಗಿ ತಸ್ಮೀನ್ ಚೊಲ್ಮತ್ತಿಗೂ ಒರು ಪುಷ್ಟಿ ಉಳ್ಳದಾಯ ಕೊಬ್ಬುಳ್ಳದಾಯ ಒರು ಉಚ್ಚಾರ ಐತಿ ಕಿಡು ಅಂತ ಇದ್ರೆ ಅರ್ಥ ಇದೈತಿ ಕಿಡು ಕೂಡ ಕೊಡ್ತಾರೆ ಕಿತಾಬ್ಲು ಕಾರಣ ಎಂದ್ರೆ ಚಂದಂಗೆ ಇದ್ರೆ ಇಸ್ಲಾಂ ಚಂದ ಹೂವ ಸಿಮಾನು ಯಗತರಿಲ್ ಹರ್ಫ ಯಗತರಿ ಹರ್ಫ ಫಯಂ ತಲಿ ಉಲ್ ಫಮು ಫಯಂ ತಲಿ ಉಲ್ ಫಮು ಬಿಸದಾ ಮನಸ್ಸಿಲಾವಡಲ್ಲೇ ಹೂವ ಸಿಮಾನುನ್ ಸಿಮಾನ್ ಚಂದಂತ ಹೆಂಗ ಕೊಬ್ಬು
ഉള്ളതായ അതായത് ഈ ഹർഫ് ഉച്ചരിക്കുമ്പോഴത്തു അതെന്താവിടു നല്ല പുഷ്ടിയോടെ കൂടെ നല്ല തോറായിട്ട് എന്താവിടു ഉച്ചരിക്കപ്പെട്ട്. കാരണം എന്തേ ഇത് ഫയം തലി ഉഫമു ബി സദാ സദാജു നെന്തായെങ്കിൽ പ്രതിധ്വനി. അതായത് ഇസ്തിലാടെ ഹർഫ് ഉച്ചരിക്കുമ്പോഴത്തു ശബ്ദ മേലക്ക് പോണു, മേലക്ക് പോകലോടെ കൂടെ ആ ശബ്ദം എന്താവിടു ഹനക്കിൽ അല അണ്ണാക്ക് പോയിട്ട് പ്രതിധ്വനിയായിട്ട് റിട്ടേൺ വന്നിട്ട് ബായുടെ മൂലക്ക പുറത്താവിടു. ഈ അമൽക്ക് എന്ത് ചൊല്ലേ തഫ്ഹീം ചൊല്ലേ. ഇസ്തില ചൊല്ലത് എന്തായിത്തിക്കിട് ഒരു സബബായിത്തിക്കിട് അത് ഒരു സിഫത്തായിത്തിക്കിട് അതിൽ ശബ്ദം മേലക്ക് പോണ്ടു ആ വിഷയമാത്തി തരിപ്പാട്ട് തഫ്ഹീമ. ആ തഫ്ഹീം എങ്ങനെ ഉണ്ടാവുടു ഇപ്പൊ ഞങ്ങൾ തഫ്ഹീം തഫ്ഹീം ചൊല്ല ഇത് എങ്ങനെ ഉണ്ടാവുടു അതായത് ശബ്ദം അവിടെ എക്കോ ആവിടു പ്രതിധ്വനിയായിട്ട് റിട്ടേൺ പണ്ട് അപ്പം മാത്ര അതെന്താവിടു തഫ്ഹീമായിട്ട് ഉച്ചരിക്കപ്പെട്ട്. ഉദാഹരണം നോക്കുകയാണെങ്കിൽ കോ കോ ബായുടെ ഉൽഗത്തിൽ ആ ശബ്ദം മേലക്ക് പോണ്ടു, മേലക്ക് പോയിട്ട് പിന്നെ പുറത്ത് വേണ്ടേ ഡയറക്റ്റ് ആയിട്ട് പുറത്ത് അത് പോണ്ടല്ലേ. അതായത് ഇക്കട് തഫ്ഹീം ചെന്നിത്തായ. അതേപോലെ മേ തർക്കീക്ക് ചെന്ന് നോക്കൂ. തർക്കീക്ക് ലുഗത്തൻ തൻഹീഫ് ചെന്നിത്തായെങ്കിൽ സ്ലിമ്മായിട്ടുള്ളത് തർക്കീക്കായിട്ട് ഞാൻ ഉച്ചരിക്കല ചെന്നിത്തായെങ്കിൽ ആ ശബ്ദം എന്തായിത്തിക്കട് വെരി സ്ലിമ്മായിത്തിക്കട് തെള്ളകെ ചൊല്ലേ. അതായിത്തിക്കട് ഹുവ നുഹൂലു യഗ്തറിൽ ഹർഫ ഫല യംതലിഉൽ ഫം ബിസദാ. ചൊന്നെന്തായെങ്കിൽ നല്ല മെത്തനുള്ളതായ മെതുവായ ശബ്ദത്തൊട്ടിക്ക് എന്താവിടു ഇത് ഉച്ചരിക്കപ്പെട്ട്. അതേപോലെ ഇതെന്തല്ല പ്രതിധ്വനി ഉണ്ടാവില്ല ഇതിൽ. ഈ ശബ്ദം ഉച്ചരിക്കുമ്പോൾ ഫലായം തലിയുൽ ഫമു ബിസ്വദ ചെന്നെങ്കിൽ ഇത് എപ്പോഴും എന്താവില്ല പ്രതിധ്വനി ഉണ്ടാവില്ല ഇതിൽ, എക്കോ സൗണ്ട് ഉണ്ടാവില്ല. ഇപ്പൊ ക ഫ ഇതിൽ എക്കോ സൗണ്ട് ഇല്ല. അതായത് ഇക്കട് ഇതിലെ വിവരണ നിങ്ങ ഇത് ജെൻഡറും ഞങ്ങ ഇമേജ് വേറെ വേറെ ആയിട്ട ഒന്ന് കോഫ് ഇടത് പിന്നെ ഒന്ന് കാഫ് ഇടത്. ഈ ജെൻഡർ ഇമേജിലും നിങ്ങൾക്ക് സ്പഷ്ടമായിട്ട് നാവുടെ പൊസിഷൻ നോക്കാം മനസ്സിലാക്കും നാവ് ഏ രൂപത്തിൽ ഉണ്ട് ചെന്തു. കോഫ് ഉച്ചരിക്കുമ്പോഴത്തു നാവ് മേലായിത്തിക്കിട് കാഫ് ഉച്ചരിക്കുമ്പോഴത്തു നാവ് കീഴ്കൈത്തിക്കിട് ആ എങ്ങനെ നാവുടെ പൊസിഷൻ ഉണ്ടോ അങ്ങനെ ശബ്ദം എന്താവിടു മൂ ആവിടു. ഇതായിത്തിക്കിട് ഇതിൽ മനസ്സിലാക്കുമല്ലത്. അപ്പോൾ ഈ ജണ്ട് സിഫത്ത് ഞങ്ങൾ മനസ്സിലാക്കില്ലെന്ന് തായെങ്കിൽ ഞങ്ങൾ മഹ്റജിൽ മനസ്സിലാക്കിയ പഠിച്ച എന്തിനല്ല ഇപ്പ ഹൽക്കിനെ മഹ്റജി പഠിച്ച അതിലുള്ളതായ ഒരു ജണ്ടും ഇതുക്ക് സംബന്ധപ്പെട്ടതായ ഒരു ഉദാഹരണം നാണിക്ക് ഇതുക്ക് മനസ്സിലാക്കി തന്നെ ചെന്നിത്തായ ഞങ്ങൾക്ക് ഇതിൽ വ്യത്യാസം കണ്ടു പറഞ്ഞു. അത് എങ്ങനെ ചെന്നിത്തായെങ്കിൽ ഒന്നാമത്തേത് നോക്കറോ ഹ ഹ ചൊല്ലത് ഹൽക്കിടെ അക്ഷരത്തിക്കുന്നു അല്ലേ അതിനാൽ ഹൽക്ക്. ഹ ചൊല്ലത് ഞങ്ങൾ തഫ്ഹീം ആക്കില്ല എന്തായെങ്കിൽ അതിലെ വസത്തുൽ ഹൽക്കുള്ളതായ ഹ ഉച്ചാര അവിടെ ചാൻസ് ഉണ്ട്. ഹ ഖാലിദീന അത് ചിലപ്പെട്ട ഈ ഹ ചൊല്ലത് കറക്റ്റ് ഞങ്ങൾ ഉച്ചാറാക്കില്ല എന്തായെങ്കിൽ ഈ ഖാലിദീന ചെന്നുള്ളത് ഉച്ചാര പണ്ട് ചാൻസ് ഉണ്ടു. ഹോ ചൊല്ലത് നല്ല പോലെ ഞങ്ങൾ തഫ്ഹീമാക്കിയിട്ട് ഉച്ചരിക്കണു. അത് ഞങ്ങളുടെ ശബ്ദം ഏ രൂപത്തിൽ മേൽ പോണ്ടത് ചെന്നുള്ളതായ മനസ്സിലാക്കൽ കൊണ്ട് ഞങ്ങൾ ഉച്ചരിക്കുമ്പോഴത്തേക്കു ഈ ശബ്ദം ഞങ്ങളിൽ വരലേ. അപ്പോൾ ഹ ഉച്ചരിക്കണു ഖ ഉച്ചരിക്കോ തീര അല്ലെങ്കിൽ ഹലക്ക ഇന്ന് അവിടെ ഹലക്കായി പോണു. അവിടെ തഫ്ഹീം മനസ്സിലാക്കില്ലെങ്കിൽ ഞങ്ങൾ മഹ്റജിൽ അതിലെ വേറെ വേറെ ഉദാഹരണം ഞങ്ങൾ നിങ്ങൾക്ക് മനസ്സിലാക്കി തന്നിട
ಅದೈತೆ ಕಡೆ ಉಡ ಇದ್ಲಿ ಆದರೆ ಆ ಶಬ್ದತೆ ಪೂರ್ಣತೆ ಉಂಡ ಅವಡೆ ಈ ಸಿಫತ್ ಮೂಲಕ ಉಚ್ಚರಿಕೆ ಮತ್ತು ಮಾತ್ರ ಇಲ್ಲೆಂತ ಹೆಂಗಂದ ಅವಡು ಅವಡ ಹರಫು ಬದಲಾಯ್ತು ಬಂದು ಚಾನ್ಸ್ ಉಂಡು ಇಮಾಮಿಂಗ ನಂಗೆ ಎಚ್ಚರಿಕೆ ತಂದ್ರಾರು. ನೆಕ್ಸ್ಟ್ ನೋಕರು ಸ್ವಾದು ಚೊಲ್ಲಿದು ಸ್ವಾದಿಕೀನ ಇದು ಅಸಲಿಯತೆ ಹುರೂಫ್ ಐತಿ ನಿಂತು ಸ್ವಾದು ಸೀನ್ ಜಾಯ್ ಸ್ವಾ ಸ್ವಾದಿಕೀನ ಸ್ವಾಲಿಹೀನ ಇದು ಸಾದಿಕ್ ಚಂತಾಯಂಗ್ ಸೀನ ಎಂತ ಹೆಂಗ್ ಮಹ್ರಜ ಒಂದೇ ಐತಿ ಕಿಡು ಸ್ವಾದಗ ತಫೀಮುಂಡು ಬಾಕಿ ಜಲ್ಡ ಹರ್ಫಗ ತರ್ಕೀಕ್ ಐತಿ ಕಿಡು ಅಪ್ಪ ಊಡ ಸಾದಿಕ್ ಆವತ್ತೀರ ಸ್ವಾದಿಕ್ ಮನಸ್ಸಿಲಾವಡಲೆ ಸ್ವಾದಿಕ್ ಚೊಲ್ ಮತ್ತು ತಫೀಮಾಕ್ ಮತ್ತು ಅವಡ ಸ್ವಾ ಚೊಲ್ಡೆ ಉಚ್ಚಾರ ಬರೋತೀರ ಸ್ವಾ ಚುಂಡು ಉಪಯೋಗ ಹಾಕೋತೀರ ನಂಗ ಮಹ್ರಜಲ್ ಮನಸ್ಸಿಲಾಕಿರ ಸ್ವಾ ತಫೀಮ್ ಚೊಲ್ಡೆದು ಚುಂಡು ಉಪಯೋಗ ಹಾಕಿಡ್ದಲ್ಲ ನಂಗ ತಫೀಮಡೆ ವಿವರಣೆ ಮನಸ್ಸಿಲಾಕ್ಯ ಹೆಂಗನ ತಫೀಮ್ ಉಂಡ ಅವಡೆ ಜಂತು ಅಪ್ಪ ತಫೀಮ್ಗೂ ಚುಂಡುಡೆ ಯಾವ್ದೋ ಟಚ್ ಇಲ್ಲ ಇದು ಅಣ್ಣಾಕುಂ ನಂಗಲೆ ನಾವು ಮೈತು ಬಂದವಲ್ಲದಾಯ ಅವರು ಅವಸ್ಥೆ ಐತಿಕ್ಕಿದು ಆರು ಉಪತ್ತು ನಂಗಂದ ಹಾಕೋಣ ತಫೀಮ್ ಹಾಕೋ ಪಡ್ಕೊಂಡು ಸ್ವಾ ಅದೇ ಪೋಲೆ ಮೇ ನೋಕರು ದ್ವಾದ್ ನಂಗ ಫಾತಿ ಹತ್ತಲ್ ಹೋದ್ರ ವರದ್ವಾಲೀನ್ ವರದ್ವಾ ಈ ದ್ವಾದ್ರೆ ಉಚ್ಚಾರ ಮಹ್ರಜುಂ ಹಾಫತ್ತಲ್ ಲಿಸಾ ನಂಗ ಮನಸ್ಸಿಲಾಯ್ಡು ಆದರೆ ಮಹ್ರಜ್ ನಂಗ ಪಡ್ಚ ಅವಡೆ ನಂಗಲೆ ನಾವುಡೆ ಸೈಡ್ ಪಲ್ಲಡೆ ಸೈಡ್ಗೆ ಟಚ್ ಆವಣು ಅಂತ ಅವಡೆ ಪಡ್ಚಿರಿ ಅಪ್ಪ ಇದೋಡ ಕೂಡ ಎಂದಾವಣದು ತಫೀಮ್ ಆವಣು ಅಪ್ಪ ಎಂದಾವತ್ತೀರ ಅದು ದಾಲಾಯಿ ಪೋತೀರ ಒಲ ದ್ವಾಲೀನ್ ಚೊಲ್ ಮತ್ತು ನಾವು ಎದುರು ಬಂತು ತಫೀಮ್ ನಷ್ಟಪಟ್ಟತ್ತು ಒಲ ದ್ವಾಲೀನ್ ಶಬ್ದ ಮೇಲುಗೆ ಪೋಣು ಅದೇ ಪೋಲೆ ಮೇ ಗೈಂಡ್ ಎದ್ ನೋಕರು ಗೈಂಡ್ ಚೊಲ್ಲದು ಗಾಸಿಕಿನ್ ಇದ ವಕಬ್ ಗಾ ಅದು ಗಾ ಆಯ್ಪೋಯಂತ ಹೆಂಗ್ ಅವಡ ಎಂದಾಯ್ಪೋಂಡು ಶಬ್ದ ಬದಲಾಯ್ತು ಪೋಂಡು ಸಿಕ್ ಗೈರಿಲ್ ಮನಸ್ಸಿಲಾವಡಲ್ಲೇ ಅವಡೆ ನಲ್ಲೆ ಪೋಲೆ ತಫೀಮ್ ಹಾಕಿತ್ತೇ ಓದೋಣು ಅದೇ ಪೋಲೆ ಮೇ ತೋಡೆ ಉದಾಹರಣೆ ನೋಕರು ಸಿರಾತ ಸಿರಾತಲ್ಲದೀನ ಸಿರಾತಲ್ ಮುಸ್ತಕೀಮ್ ಸಿರಾತ ಈ ತೋ ಚೊಲ್ಲೆದು ತಫೀಮ ಇಲ್ಲೆಂಗ ತಾ ಬಂತು ಬೋಂಡು ಈ ತಾ ಬಂತು ಬೋಂಡು ಸಿರಾತ ಅಂದೈತವಡೆ ಉಚ್ಚಾರ ಬದಲಾಯ್ತು ಹರ್ಫುಂ ಬದಲಾಯ್ತು ಅರ್ಥ ಬದಲಾಯ್ತು ಬೋಣು ಸಿರಾತ ತೋ ಚೊಲ್ ಮತ್ತು ತಫ್ಕೀಮ್ ಹಾಕೋಣು ಕಾರಣ ಎಂದೇ ಅದು ಇಸ್ತೀಲಾಡೆ ಹರ್ಫ್ ಐತಿ ಕಿಡು ತೋ ಇದ್ರೆ ನೆನಪು ಚೊಲ್ಲು ಅದೇ ತಿಕ್ಕಿಡ ನಂಗ ಅವಡೆ ಎಟ್ಟು ಹರ್ಫ್ಗೆ ಹಂಸಿಟ್ರೆ ಇದು ಎಪ್ಪೋಲು ನೆನಪು ಚೊಲ್ಲು ಕಾರಣ ಏನು ಚೊಲ್ಲಂತ ಹೆಂಗ ಮುಫಹಮತುನ್ ದಾಯಿಮ ಎಪ್ಪೋಲು ಇದಕ್ಕೆ ಎಂದ್ರೆ ಇಲ್ಲ ಅವ್ರ ಎಕ್ಸ್ಕ್ಯೂಸ್ ಇಲ್ಲ ಇನ್ನು ನೋಕರು ಕಾಫು ನಾ ಕಾಲ ಚೊಲ್ಡ ಕಾಲ ಅಲ್ಲೆಂಗಿ ಕುಲ್ ಹೂ ಅಲ್ಲಾಹು ಕುಲ್ ಈ ಕುಲ್ ಚೊಲ್ಲದು ಅದು ಈ ಕುಲ್ ಆಯಂಗ್ ಎಂದಾಯ್ಕೊಂಡು ಕುಲ್ ಪಿನ್ನ ಕುಲ್ ಇದ್ರೆ ಅರ್ಥ ನಂಗ ಕಲ್ಯವಟ ಮಹ್ರಜಿಲ್ ಮನಸ್ಸಿಲಾಕಿನ ಅಪ್ಪ ಈ ಕಾಫು ಚೊಳ್ಳೆದು ತಫೀಮ್ ಹಾಕಂತೆ ಓದಿ ಅಂತ ಹೆಂಗ ಅದೆಂದ ಅವಡು ಕಾಫ್ ಆಯ್ಬೋಂಡು ಕುಲ್ ಆಯ್ಬೋಂಡು ಕಾಫ್ಗೆ ತಫೀಮ್ ಇಲ್ಲ ಕಾಫ್ಗೆ ತಫೀಮ್ ಉಂಡು ಜಂಡು ಮುಟ್ಟ ಮುಟ್ಟ ಉಳ್ಳೆದಾಯ ಕರೀಬ್ ಮಹ್ರಜ ಆಯ್ತಕ್ಕಿ ಮಹ್ರಜ ಮುಟ್ಟ ಮುಟ್ಟ ಉಂಡು ಜಂಡ್ರೆ ಉಚ್ಚಾರತ್ಲ ವ್ಯತ್ಯಾಸ ನಿಂಗ ಅದೇ ಇಮೇಜಲ್ಲಿ ನೋಕರು ಅದು ಜಂಡ್ರೆ ಉದಾಹರಣೆ ಕಾಫ್ ಪಿನ್ನ ಕಾಫ್ಡೆ ಉದಾಹರಣೆ ಐತಿ ಕಿಡ ಅದ್ರಲ್ಲಿ ಉಳ್ಳೇದು ಜಂಡ್ರೆ ಜಂಡಲುಂ ನಾವುದೇ ಪೊಸಿಷನ್ ಹೆಂಗನೆ ಉಂಡು ಜೊತೆ ನಿಂಗ ನಲ್ಲ ಪೋಲೆ ನೋಕಿತ್ ಮನಸ್ಸಿಲಾಕೋಣ ಕಾರಣ ಅಂದರೆ ಕಾಫ್ಲು ಅವಡೆ ಚಂದ್ರೆ ಅದು ಸೌತ್ ಶಬ್ದ ಮೇಲ್ಗೆ ಬೋಂಡು ಕಾಫ್ಲು ಲಾಯತ ಸ ಅದು ಸೌತ್ ಅಂದ್ರೆ ಇಲ್ಲ
ಶಬ್ದ ಮೇಲ್ಗೆ ಬೋಂಡ್ಲ, ಶಬ್ದ ಕೀಳ್ಗೆ ಬೋಂಡು. ಅಂಗನ ಸಬಲ ಅವಡೆಂದ್ರೆ ಇಲ್ಲ ತಫ್ಹೀಮ್ ಇಲ್ಲ, ಅವಡ ತರ್ಕೀಕ್ ಐತಿಕಿಡು. ಅಪ್ಪ ಹೆಂಗೆ ಕುಲ್ ಚೊಲ್ಲದು ಬೇರೆ, ಕುಲ್ ಚೊಲ್ ಮತ್ತಗ ಬೇರೆ. ಇದೀಗಿನ ಮನಸ್ಸಲ್ಲಾಕಿ ಉಚ್ಚರಿಸಿಲ್ಲ ಅಂತ ಹೆಂಗೆ ಆವಡಂದ್ರೆ ನಂಗಲ್ಲಿ ನಿಂತು ಬೆಲ್ಲೆ ತಪ್ಪು ಸಂಭವಿಕರು, ಅರ್ಥ ಬದಲಾವಡು. ಇನ್ನು ಲಾಸ್ಟ್ ನೋಕರು ವಾಲಿಮೀನ್, ಇದು ಚಲ ಸಂದರ್ಭದಲ್ಲಿ ಎಂದ ಐತಿಕೊಂಡು ಅದು ಮೂನು ಹರ್ಫಡೆ ಒರೇ ಮಹರಜ್ ಐತಿಕಿಡು. ಏದಲ್ಲ ಅದು ವಾಲಿಮೀನ್ ಈ ವಾ ಚೊಲ್ಮತ್ತು ಅದಕ್ಕೆ ತಫ್ಹೀಮ್ ಉಂಡು, ಅದೇ ಮಹರಜಲ್ಲಿ ದಾಲ್ ಉಂಡು, ದಾಲ್ಗೆ ತಫ್ಹೀಮ್ ಇಲ್ಲ. ನಂಗೆ ಅವಡೆ ತಫ್ಹೀಮ್ ಉಂಡಾಕಿಲ್ಲ ಅಂತ ಹೆಂಗೆ ಎಂದಾವಡು ತರ್ಕೀಕ್ ಆಯ್ತು ಬಂಡು, ದಾಲ್ ಆಯ್ತು ಬಂಡು, ಝಾಲಿಮೀನ್ ಅಂತ ಆಯ್ತು ಬಂಡು. ಅದಾವತ್ತೀರ ವಾಲಿಮೀನ್, ನಾವು ಮೇಲು ಕಡೆ ನಾವು ಮೇಲ್ಗೆ ವಯರನು, ಶಬ್ದ ಮೇಲ್ಗೆ ಬೋಣು ವಾಲಿಮೀನ್, ಇಲ್ಲೆಂಗಿಲ್ ಝಾಲಿಮೀನ್ ಅಂತ ಆಯ್ಬೋಣು. ಇದು ನಾವು ಖಯಾಲ್ ಹಾಕೋಣ ಐತಿಕಡೆ, ಇದೈತಿಕಡೆ ಈ ಶಬ್ದತ್ಲುಲ್ಲದಾಯ ಈ ವ್ಯತ್ಯಾಸ ಇಂಡತ್ತ ಕ್ಲಾಸಲ್ಲಿ ನಂಗೆ ಮನಸ್ಸಿಲಾಕಿದ್ದು ಶಬ್ದ ಮೇಲ್ಗೆ ಬೋಂಡೆದು ಶಬ್ದ ಕೀಲಿಗೆ ಬಂಡೆದು. ಇದೈತಿಕಡೆ ಇಂಡತ್ತೆ ಜಂಡ್ ವಿಷಯ. ಅಪ್ಪ ನಿಂಕ್ ಇದು ನಲ್ಲೆ ಪೋಲೆ ಮನಸ್ಸಿಲಾಕಿ ತಿಕ್ಕುಂಚಂತು ನಾನು ಬಿಹಾರಿಕರ ಇನ್ಶಾಲ್ಲ ಈ ಮನಸ್ಸಿಲಾಕಿದು ಅದೇ ಪೋಲೆ ಪಡಿಚಿತ್ತು ಕುರಾನ್ ಓದೋಗು ಅಲ್ಲಾಹು ನಂಕ್ ತೌಫೀಕ್ ತಂತು ಅನುಗ್ರಹಿಕಟ್ಟು. ಸುಬ್ಹಾನಕ ಅಲ್ಲಾಹುಮ್ಮ ವಬಿಹಮ್ದಿಕ ಅಶ್ಹದು ಅಲ್ಲ ಇಲಾಹ ಇಲ್ಲ ಅಂತ ಅಸ್ತಗ್ಫಿರುಕ ವಅತೂಬ್ ಇಲೈಕ್. ಅಸ್ಸಲಾಮು ಅಲೈಕುಮ್ ವರಹ್ಮತುಲ್ಲಾಹಿ ವಬರಕಾತುಹ್.